2024 ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಏಪ್ರಿಲ್ 19ಕ್ಕೆ ಮೊದಲ ಹಂತದ ಮತದಾನ ಶುರುವಾಗುತ್ತೆ. ಬಿಜೆಪಿ ಈಗಾಗಲೇ 400 ನಮ್ಮ ಟಾರ್ಗೆಟ್ NDA ಮೈತ್ರಿಕೂಟದ್ದು ಅಂತ ಹೇಳಿದೆ. ಸ್ವತಂತ್ರವಾಗಿ 370 ಸ್ಥಾನದಲ್ಲಿ ಗೆಲ್ತೀವಿ ಅಂತ ಹೇಳ್ತಿದೆ. ಹಾಗಿದ್ರೆ ಕಾಂಗ್ರೆಸ್ನ ಗುರಿ ಏನು? ಕಾಂಗ್ರೆಸ್ ಈವರೆಗೆ ಟಾರ್ಗೆಟ್ ಹೇಳಿಲ್ಲ. ಈ ಬಾರಿ ಕಾಂಗ್ರೆಸ್ ಎಷ್ಟು ಸ್ಥಾನದ ಗುರಿಯನ್ನು ಹಾಕಿಕೊಂಡಿದೆ? ಟಾರ್ಗೆಟ್ ಇಲ್ಲದೆಯೇ ಚುನಾವಣಾ ಯುದ್ಧಕ್ಕೆ ಬಂದಿದೆಯಾ ಕಾಂಗ್ರೆಸ್? ಕಾಂಗ್ರೆಸ್ನ ಗ್ರಾಫ್ ಈ ಚುನಾವಣೆಯಲ್ಲಿ ಮೇಲೇಳುತ್ತಾ ಏಳುವುದಿಲ್ಲವಾ? ಕಳೆದ ಬಾರಿಗಿಂತ 5% ವೋಟ್ ಜಾಸ್ತಿಯಾದರೆ ಕಾಂಗ್ರೆಸ್ನ ಸ್ಥಾನ ಎಷ್ಟಾಗುತ್ತೆ? ಕಾಂಗ್ರೆಸ್ 2019ಕ್ಕಿಂತಲೂ ಕಳಪೆ ಸಾಧನೆ ಮಾಡಿದರೆ ಈ ಬಾರಿ ಕಾಂಗ್ರೆಸ್ನ ಸ್ಥಾನ ಎಷ್ಟಾಗುತ್ತೆ? ಒಂದಷ್ಟು ಇಂಟ್ರೆಸ್ಟಿಂಗ್ ನಂಬರ್ಸ್ಗಳಿವೆ, ಅದನ್ನು ಕೊಡ್ತೀನಿ. ಅದಕ್ಕೂ ಮೊದಲು ನರೇಂದ್ರ ಮೋದಿ ಹೇಳಿದ್ದಾರೆ 400ಕ್ಕಿಂತ ಹೆಚ್ಚು ಸ್ಥಾನ ನಮ್ಮ ಟಾರ್ಗೆಟ್ ಅಂತ ಕೇಳ್ಕೊಂಡು ಬನ್ನಿ. चार जून को 400 पार के मिशन में कर्नाटका की आप सभी मतदाताओं की बहुत बड़ी भूमिका है और इसलिए आखिरकार 400 सीटों की बात क्यों कर रहे हैं? हम विकसित भारत के लिए 400 पार, विकसित भारत के लिए, ವಿಕಸಿತ ಕರ್ನಾಟಕಕ್ಕೆ ಲಿಯೆ, ವಿಕಸಿತ ಕರ್ನಾಟಕಕ್ಕೆ ಲಿಯೆ. ಪ್ರಧಾನಿ ನರೇಂದ್ರ ಮೋದಿ ಕೊನೆಯ ಲೋಕಸಭಾ ಅಧಿವೇಶನದಲ್ಲಿ 400 ಸ್ಥಾನದ ಟಾರ್ಗೆಟ್ ಬಗ್ಗೆ ಮಾತನಾಡಿದ್ರು. ಈಗ ಲೋಕಸಭಾ ಚುನಾವಣಾ ಪ್ರಚಾರವನ್ನ ಮೋದಿ ಆರಂಭ ಮಾಡಿ ಆಗಿದೆ. ಹೋದಲ್ಲಿ ಬಂದಲ್ಲೆಲ್ಲ ಮೋದಿ 400ರ ಟಾರ್ಗೆಟ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಟಾರ್ಗೆಟ್ ಬಗ್ಗೆ ಈವರೆಗೂ ಒಂದೂ ಮಾತಿಲ್ಲ. ಚುನಾವಣಾ ರಣತಂತ್ರ ಕಾಂಗ್ರೆಸ್ ಇನ್ನೂ ಸಿದ್ಧತೆಯನ್ನು ಮಾಡಿಕೊಂಡಿಲ್ಲ. ಇತ್ತೀಚೆಗಷ್ಟೇ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮುಗಿದಿದೆ. ಈವರೆಗೆ ಕಾಂಗ್ರೆಸ್ನಿಂದ ಒಂದು ಬಹಿರಂಗ ಸಮಾವೇಶವು ಯಾವ ರಾಜ್ಯದಲ್ಲೂ ಆಗಿಲ್ಲ. ಮೋದಿ ದಕ್ಷಿಣದ ಅಷ್ಟೂ ರಾಜ್ಯಗಳಲ್ಲಿ 2-2 ಬಾರಿ ಪ್ರಚಾರವನ್ನು ಮಾಡಿದ್ದಾರೆ. ಅಂದರೆ ಕಾಂಗ್ರೆಸ್ ಈ ಬಾರಿ BJPಯನ್ನು ಮಣಿಸಬೇಕಾದರೆ ಎಷ್ಟು ವೋಟ್ಗಳನ್ನು ಪಡೀಬೇಕು? ಕಳೆದ ಬಾರಿಯ ಸಿನಾರಿಯೋ ಹೇಗಿತ್ತು ಎಲ್ಲವನ್ನೂ ಹೇಳ್ತೀನಿ. ಕಳೆದ ಬಾರಿಯ ರಿಸಲ್ಟ್ ಒಂದನ್ನು ನಾನು ಇವಾಗ ನೋಡ್ಕೊಂಡು ಬರೋಣ. 2014 ಫಲಿತಾಂಶ, BJP 282 ಸ್ಥಾನ ಗೆದ್ದಿತ್ತು, ಕಾಂಗ್ರೆಸ್ 44 ಸ್ಥಾನ. BJPಯ ವೋಟ್ ಶೇರ್ 31% ಇದ್ದರೆ ಕಾಂಗ್ರೆಸ್ನ ವೋಟ್ ಶೇರ್ 2014 19% ಇತ್ತು. ಇನ್ನು 2019 ಚುನಾವಣೆಗೆ ಬಂದರೆ BJPಯ ಸ್ಥಾನದ ಗಳಿಕೆ 303 ಆಗುತ್ತೆ, ವೋಟ್ ಶೇರ್ ಹೆಚ್ಚಳವಾಗುತ್ತೆ, 37ಕ್ಕೆ ಹೆಚ್ಚಳವಾಗುತ್ತೆ. 2014 31 ಇದ್ದದ್ದು 2019 37ಕ್ಕೆ ಏರಿಕೆಯಾಗುತ್ತೆ. 6% ವೋಟ್ಗಳನ್ನು BJP ಸ್ವತಂತ್ರವಾಗಿ ಹೆಚ್ಚು ಪಡೆಯುತ್ತೆ. ಕಾಂಗ್ರೆಸ್ 52 ಸ್ಥಾನ ಪಡೆದು ಕೇವಲ 1% ವೋಟನ್ನು 2019 ಚುನಾವಣೆಯಲ್ಲಿ ಹೆಚ್ಚು ಮಾಡಿಕೊಳ್ಳುತ್ತೆ. ಸೀಟ್ ಸಂಖ್ಯೆ 8% ಹೆಚ್ಚಾಗುತ್ತೆ. NDA ಮತ್ತು UPA ಮೈತ್ರಿಕೂಟವನ್ನು ನೋಡೋದಾದರೆ NDA ಮೈತ್ರಿಕೂಟ 2014 336 ಸ್ಥಾನಗಳನ್ನು ಗಳಿಸಿತ್ತು. ಅದೇ 2019 ಬಂದರೆ ಆ ಸ್ಥಾನ 353ಕ್ಕೆ ಹೆಚ್ಚಳವಾಗುತ್ತೆ. UPA 2014 59 ಸ್ಥಾನ ಇದ್ದರೆ 2019 ಆ ಸ್ಥಾನ 91ಕ್ಕೆ ಏರಿಕೆಯಾಗುತ್ತೆ. ಹಾಗಾದರೆ ಈ ಬಾರಿ ಕಾಂಗ್ರೆಸ್ನ ಸಾಧನೆ ಎಷ್ಟಾಗುತ್ತೆ? ಒಂದಷ್ಟು ಇಂಟ್ರೆಸ್ಟಿಂಗ್ ಅಂಕಿಅಂಶಗಳನ್ನು ನಾನಿವತ್ತು ನಿಮಗೆ ಕೊಡ್ತೀನಿ. ಕಾಂಗ್ರೆಸ್ ಈ ಬಾರಿ 2024 ಲೋಕಸಭಾ ಚುನಾವಣೆಗೆ INDIA ಮೈತ್ರಿಕೂಟವನ್ನು ಮಾಡಿಕೊಂಡಿದೆ. 27 ಪ್ರಾದೇಶಿಕ ಪಕ್ಷಗಳ ಜೊತೆಗಿನ ಮೈತ್ರಿಕೂಟ ಇದು INDIA. ಆದರೆ ಕಾಂಗ್ರೆಸ್ನ ಸಾಧನೆ ಎಷ್ಟಾಗುತ್ತೆ ಅನ್ನೋದರ ಮೇಲೆ INDIA ಎಷ್ಟು ಸ್ಥಾನವನ್ನು ಪಡೆಯುತ್ತೆ ಅನ್ನೋದು ನಿರ್ಧಾರವಾಗುತ್ತೆ. ನಾನೊಂದು ಅಂಕಿಅಂಶವನ್ನು ಕೊಡ್ತೀನಿ. 2019 ಲೋಕಸಭಾ ಚುನಾವಣೆಯ ಅಂಕಿಅಂಶ ಇದು. 0-10% ವೋಟ್ ಶೇರು, 10-20%, 20-30%, 30-40% ಮತ್ತು 50% ಮೇಲೆ
ವೋಟ್ ಶೇರ್ ಪಡೆದಂತಹ ಕ್ಷೇತ್ರಗಳೆಷ್ಟು? ಕಾಂಗ್ರೆಸ್ 19 ಲೋಕಸಭಾ ಕ್ಷೇತ್ರಗಳಲ್ಲಿ 50%ಗಿಂತಲೂ ಹೆಚ್ಚು ಮತಗಳನ್ನು ಪಡೆದಿತ್ತು. ಬಿಜೆಪಿ 224 ಲೋಕಸಭಾ ಕ್ಷೇತ್ರಗಳಲ್ಲಿ 50%ಗಿಂತಲೂ ಹೆಚ್ಚು ವೋಟ್ ಶೇರನ್ನು ಪಡೆಯಿತು. 224 ಲೋಕಸಭಾ ಕ್ಷೇತ್ರಗಳಲ್ಲಿ 50% ಮತಗಳು ಬಿಜೆಪಿಗೆ ಬಿದ್ದಿದ್ದರೆ ಕೇವಲ 19 ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ಗೆ 50% ವೋಟ್ ಶೇರ್ ಬಂದಿತ್ತು. ಇನ್ನು 40-50% ನೋಡಿದರೆ ಬಿಜೆಪಿ 101 ಲೋಕಸಭಾ ಕ್ಷೇತ್ರಗಳಲ್ಲಿ 50-50% ಮತಗಳನ್ನು ಪಡೆದರೆ ಕಾಂಗ್ರೆಸ್ 76 ಲೋಕಸಭಾ ಕ್ಷೇತ್ರಗಳಲ್ಲಿ 40-50 ವೋಟ್ ಶೇರನ್ನು ಪಡೆಯಿತು. ಅಂದರೆ 40-50% ಮತ್ತು 50 ಮೇಲೆ ಲೆಕ್ಕ ಹಾಕಿದ್ರೆ ಕಾಂಗ್ರೆಸ್ ಅರೌಂಡ್ 95 ಕ್ಷೇತ್ರಗಳಲ್ಲಿ 40 ಮೇಲಿನ ವೋಟ್ ಶೇರನ್ನು ಬಿಜೆಪಿ ಕಾಂಗ್ರೆಸ್ ಪಡೆದುಕೊಂಡಿತ್ತು. ಇನ್ನು 30-40% ವೋಟ್ ಶೇರ್ಗಳನ್ನು ಕಾಂಗ್ರೆಸ್ ಪಡೆದದ್ದು 113 ಕ್ಷೇತ್ರಗಳಲ್ಲಿ, ಬಿಜೆಪಿ 44 ಕ್ಷೇತ್ರಗಳಲ್ಲಿ 30-40% ವೋಟ್ ಶೇರನ್ನು ಪಡೆದುಕೊಂಡಿತ್ತು. 20-30 ಕಾಂಗ್ರೆಸ್ 54 ಕ್ಷೇತ್ರ, ಬಿಜೆಪಿ 10 ಕ್ಷೇತ್ರ ಅಷ್ಟೇ. 10-20% ಪಡೆದಂತಹ ಕ್ಷೇತ್ರಗಳು ಬಿಜೆಪಿಯದ್ದು 15 ಆದರೆ ಕಾಂಗ್ರೆಸ್ನದ್ದು 32. ಇನ್ನು 0-10 0-10% ವೋಟ್ ಶೇರ್, ಅಷ್ಟು ಕಡಿಮೆ ವೋಟ್ ಶೇರ್ ಪಡೆದಂತಹ ಕ್ಷೇತ್ರಗಳು ಕಾಂಗ್ರೆಸ್ದು 126, ಬಿಜೆಪಿಯದ್ದು ಕೇವಲ 41. ಅಂದರೆ ಈ ವೋಟ್ ಶೇರ್ ನೋಡಿದ್ರೆ ಗೊತ್ತಾಗುತ್ತೆ, 126 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಮತ ಪ್ರಮಾಣ 0-10% ಒಳಗಿತ್ತು. ಬಿಜೆಪಿಯ ನಂಬರ್ಸ್ 50%ಗಿಂತಲೂ ಹೆಚ್ಚು ಮತಗಳನ್ನು ಪಡೆದಂತಹ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 224. ಇನ್ನು ರಾಜ್ಯಗಳಿಗೆ ಬಂದರೆ 2019 16 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಬಿಜೆಪಿ ಮೋರ್ ದೆನ್ 50% ವೋಟ್ ಶೇರನ್ನು ಪಡೆದುಕೊಂಡಿತ್ತು. ಕಾಂಗ್ರೆಸ್ 50% ವೋಟ್ ಶೇರನ್ನು ಪಡೆದಂತಹ ಕ್ಷೇತ್ರಗಳು ಕೇವಲ 19. ಅಂದರೆ ಇಡೀ ದೇಶಾದ್ಯಂತ 2019 ಲೋಕಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಅಂತ ಇದ್ದದ್ದು 19 ಕ್ಷೇತ್ರ ವೋಟ್ ಶೇರ್ನ ಆಧಾರದ ಮೇಲೆ. ಇನ್ನು ಸೀಟಿನ ಲೆಕ್ಕಕ್ಕೆ ಬಂದರೆ ಕಾಂಗ್ರೆಸ್ನ ವೋಟ್ ಶೇರ್, ಕಾಂಗ್ರೆಸ್ನ ಸ್ಥಾನಗಳು ಎಷ್ಟು ಕ್ಷೇತ್ರಗಳಲ್ಲಿ ಬಲಿಷ್ಠ, ಪ್ರಬಲ ಕ್ಷೇತ್ರಗಳು ಅಂದರೆ ಸೀಟಿನ ಆಧಾರದ ಮೇಲೆ ನೋಡೋದಕ್ಕೋದ್ರೆ ಒಟ್ಟು 51 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪ್ರಬಲವಾಗಿದೆ, ಬಲಿಷ್ಠವಾಗಿದೆ. ಯಾವ ಆಧಾರದ ಮೇಲೆ? ಕಳೆದ 3 ಚುನಾವಣೆಯಲ್ಲಿ 2-3 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿದ್ದರೆ ಅದನ್ನು ಪ್ರಬಲ ಕ್ಷೇತ್ರ ಅಂತ ಪರಿಗಣಿಸಿ 51 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪ್ರಬಲವಾಗಿದೆ ಅನ್ನುವ ಲೆಕ್ಕಾಚಾರವನ್ನು ಮಾಡಿದ್ದೀವಿ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ 24 ಲೋಕಸಭಾ ಕ್ಷೇತ್ರ, ಉತ್ತರ ಭಾರತದಲ್ಲಿ 27 ಲೋಕಸಭಾ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ತುಂಬ ಪ್ರಬಲವಾಗಿದೆ. ಕಳೆದ 3 ಚುನಾವಣೆಯಲ್ಲಿ 3 ಅಥವಾ 2 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದಿದೆ. ಇನ್ನು ದುರ್ಬಲ ಅಂತ ಯಾವ ಕ್ಷೇತ್ರಗಳು, ಎಷ್ಟು ಕ್ಷೇತ್ರಗಳು ಕಾಂಗ್ರೆಸ್ ಪಾಲಿಗೆ? 183 ಕ್ಷೇತ್ರಗಳು ಕಾಂಗ್ರೆಸ್ ಪಾಲಿಗೆ ದುರ್ಬಲ. ಯಾಕಂದರೆ ಕಳೆದ 3 ಚುನಾವಣೆಗಳಲ್ಲಿ 2009, 2014 ಮತ್ತು 2019 ಈ 3 ಚುನಾವಣೆಗಳಲ್ಲಿ 3ರಲ್ಲಿ 1 ಕ್ಷೇತ್ರಗಳನ್ನು ಮಾತ್ರ ಗೆದ್ದಿದೆ. 3 ಚುನಾವಣೆಗಳಲ್ಲಿ 1 ಚುನಾವಣೆಯಲ್ಲಿ ಮಾತ್ರ ಗೆಲುವು ಪಡೆದಂತಹ ಕ್ಷೇತ್ರಗಳು 183. ಅದು ದಕ್ಷಿಣದಲ್ಲಿ 53 ಕ್ಷೇತ್ರದಲ್ಲಿ ಗೆದ್ದಿದ್ರೆ ಉತ್ತರದಲ್ಲಿ 130 ಕ್ಷೇತ್ರಗಳಲ್ಲಿ ಕೇವಲ 1 ಬಾರಿ ಮಾತ್ರ ಗೆದ್ದಿದೆ. 3 ಚುನಾವಣೆಗಳಲ್ಲಿ ಒಮ್ಮೆ ಮಾತ್ರ ಗೆದ್ದಿರುವಂತಹ ಕ್ಷೇತ್ರ 183. ಹಾಗಾಗಿ ಕಾಂಗ್ರೆಸ್ ಪಾಲಿಗೆ ದೇಶದ 183 ಕ್ಷೇತ್ರಗಳನ್ನು ದುರ್ಬಲ ಅಂತ ಪರಿಗಣಿಸಲಾಗಿದೆ. ಇನ್ನು ಅತ್ಯಂತ ದುರ್ಬಲ ಕಾಂಗ್ರೆಸ್ ಮತಗಳ ಸ್ಥಾನಗಳ ಲೆಕ್ಕಕ್ಕೆ ಬಂದರೆ ಅತ್ಯಂತ ದುರ್ಬಲ ಎಷ್ಟು? 309 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ದುರ್ಬಲ ಇದೆ. ಕಳೆದ 3 ಚುನಾವಣೆಯ ಲೆಕ್ಕಾಚಾರವನ್ನು ತೆಗೆದುಕೊಂಡ್ರೆ 3 ಚುನಾವಣೆಯಲ್ಲಿ ಕಾಂಗ್ರೆಸ್ 1 ಕಡೆ ಗೆದ್ದಿಲ್ಲ. ಆ ರೀತಿಯ ಕ್ಷೇತ್ರಗಳು 309 ಇದೆ. ದಕ್ಷಿಣ ಭಾರತದಲ್ಲಿ 55 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಕಳೆದ 3 ಚುನಾವಣೆಗಳಲ್ಲಿ ಗೆದ್ದಿಲ್ಲ. ಇನ್ನು ಉತ್ತರ ಭಾರತಕ್ಕೆ ಹೋದರೆ 254 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ 3 ಚುನಾವಣೆಗಳನ್ನು 1 ಕ್ಷೇತ್ರಗಳನ್ನು ಗೆದ್ದಿಲ್ಲ. ಹಾಗಾಗಿ
309 ಕ್ಷೇತ್ರಗಳಿರುವ ಕ್ಷೇತ್ರಗಳು ಕಾಂಗ್ರೆಸ್ ಪಾಲಿಗೆ ಅತಿ ದುರ್ಬಲವಾದ ಸಂಘಟನೆ ಇರುವಂತಹ ಕ್ಷೇತ್ರಗಳು ಅಂತ ಪರಿಗಣಿಸಲಾಗಿದೆ. ಇನ್ನು ಈ ಬಾರಿ ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳನ್ನು ಗೆಲ್ಲಬಹುದು, ಒಂದು ಸಿನಾರಿಯೋವನ್ನು ಲೆಕ್ಕಾಚಾರ ಮಾಡಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ಕಳೆದ ಬಾರಿ 52 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದಿತ್ತು. 52 ಕ್ಷೇತ್ರ ಕಳೆದ ಬಾರಿ ಗೆದ್ದಂಥದ್ದು. 1% ವೋಟ್ ಜಾಸ್ತಿ ಆದರೆ ಕಾಂಗ್ರೆಸ್ದು, ಕಾಂಗ್ರೆಸ್ 20% ಓಟನ್ನು ಪಡೆದುಕೊಂಡಿತ್ತು 2019. 21% ಜಾಸ್ತಿ ಆದರೆ ಕ್ಷೇತ್ರಗಳ ಸಂಖ್ಯೆ 63 ಆಗುತ್ತೆ ಕಾಂಗ್ರೆಸ್ದು. ಇಲ್ಲ, 3% ಜಾಸ್ತಿ ಆಗುತ್ತೆ, 23% ವೋಟ್ ಶೇರ್ ಕಾಂಗ್ರೆಸ್ದು ಈ ಚುನಾವಣೆಯಲ್ಲಿ ಜಾಸ್ತಿ ಆದರೆ ಕಾಂಗ್ರೆಸ್ನ ಮತಗಳ ಸಂಖ್ಯೆ 74 ಏರಿಕೆಯಾಗುತ್ತೆ. 5% ವೋಟ್ ಶೇರ್ ಹೆಚ್ಚಾಗೋಯ್ತು ಕಾಂಗ್ರೆಸ್ದು, BJP'ದು 5% ಕಡಿಮೆ ಆಗೋಯ್ತು ಅಂತ ಇಟ್ಕೊಂಡ್ರೆ ಕಾಂಗ್ರೆಸ್ನ ಸ್ಥಾನಗಳ ಸಂಖ್ಯೆ 97 ಏರಿಕೆಯಾಗುತ್ತೆ. ಕಾಂಗ್ರೆಸ್ 100 ಗಡಿಯನ್ನು ಮುಟ್ಟಬೇಕು ಅಂದರೆ ಕಳೆದ ಬಾರಿ 20% ಮತಗಳನ್ನು ದೇಶಾದ್ಯಂತ ಪಡೆದುಕೊಂಡಿತ್ತು, ಅದು 25% ಆದರೆ ಕಾಂಗ್ರೆಸ್ನ ಸಂಖ್ಯೆ 100 ಸನಿಹಕ್ಕೆ ಬರಬಹುದು. 100 ಕ್ಷೇತ್ರಗಳನ್ನು ಮೀರಿ ಬರಬೇಕು ಅಂದರೆ 26, 27, 28 ಈ ರೀತಿಯಾದ ಮತಗಳಿಕೆಯನ್ನು ಕಾಂಗ್ರೆಸ್ ಇಡೀ ದೇಶಾದ್ಯಂತ ಪಡಿಬೇಕು. ವರ್ಸ್ಟ್ ಸಿನಾರಿಯೋ, 2019 ಕಾಂಗ್ರೆಸ್ ಕಳಪೆ ಸಾಧನೆಯನ್ನು ಮಾಡಿತು ಅಂತ ಇಟ್ಕೊಳ್ಳೋಣ. -1% ಆಗಿಬಿಡುತ್ತೆ ಕಾಂಗ್ರೆಸ್ನ ವೋಟ್ ಶೇರ್. ಕಳೆದ ಬಾರಿ 20 ಈ ಬಾರಿ 19 ಬರುತ್ತೆ ಅಂದರೆ 47 ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲಬಹುದು. ಕಳೆದ ಬಾರಿ 20 3% ವೋಟ್ ಶೇರ್ ಕಾಂಗ್ರೆಸ್ಗೆ ಕಡಿಮೆ ಆಯಿತು, 17% ಅಷ್ಟೇ ಬಂತು ಅಂದರೆ 33 ಸ್ಥಾನಗಳನ್ನು ಕಾಂಗ್ರೆಸ್ ಗಳಿಸುತ್ತೆ. 5% ಲೆಸ್ ಆಗೋಯ್ತು ಅಪೋಸಿಷನ್ ಅಂದರೆ BJP ಮತ್ತು ಮಿತ್ರ ಪಕ್ಷಗಳಿಗೆ 5% ವೋಟ್ ಶಿಫ್ಟ್ ಆದರೆ ಕಾಂಗ್ರೆಸ್ 5% ಮತಗಳನ್ನು ಕಳೆದುಕೊಂಡ್ರೆ ಕಾಂಗ್ರೆಸ್ನ ಸ್ಥಾನ 21%ಗೆ ಕುಸಿತ ಆಗುತ್ತೆ. ಈವರೆಗಿನ ಯಾವ ಸಮೀಕ್ಷೆಗಳು 21 ಕೊಟ್ಟಿಲ್ಲ, ಅದು ಬೇರೆ ಮಾತು. ಆ ವೋಟ್ ಶೇರ್ ಕಡಿಮೆಯಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಆದರೆ ಕಡಿಮೆ ಕೊಟ್ಟಿರೋ ಸ್ಥಾನ ಎಷ್ಟು ಕಾಂಗ್ರೆಸ್ಗೆ, ಈವರೆಗಿನ ಸಮೀಕ್ಷೆಗಳಲ್ಲಿ 28 ಸ್ಥಾನವನ್ನು ಕೊಡಲಾಗಿದೆ ಟೈಮ್ಸ್ನೋ ಮತ್ತು ETG ಸರ್ವೆಯಲ್ಲಿ. ಹೈಯೆಸ್ಟ್ ಅಂದರೆ 60-65 ಸ್ಥಾನಗಳನ್ನು ಕೊಡಲಾಗಿದೆ. 100 ಸನಿಹಕ್ಕೆ ಕಾಂಗ್ರೆಸ್ 100 ಸ್ಥಾನ ಗೆಲ್ಲುತ್ತೆ ಅಂತ ಈವರೆಗಿನ ಯಾವ ಸಮೀಕ್ಷೆಯೂ ಹೇಳಿಲ್ಲ. 2019 52 ಸ್ಥಾನ ಪಡೆದಿತ್ತು, 1% ಜಾಸ್ತಿ ಆದರೆ 63, 3% ಜಾಸ್ತಿ ಆದರೆ 74, 5% ಜಾಸ್ತಿ ಆದರೆ 97 ಸ್ಥಾನಗಳನ್ನು ಕಾಂಗ್ರೆಸ್ ಗಳಿಸುತ್ತೆ. ನರೇಂದ್ರ ಮೋದಿ ಸರ್ಕಾರವನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು ಅಂದರೆ ಕಾಂಗ್ರೆಸ್ ಕನಿಷ್ಠ 120 ಮೇಲೆ ಸ್ವತಂತ್ರವಾಗಿ ಗೆಲ್ಲಬೇಕು. ಸದ್ಯದ ಸಿಚುಯೇಷನಲ್ಲಿ 5% ಹೆಚ್ಚು ಓಟ್ಗಳನ್ನು ಪಡೆದರೆ ಕಾಂಗ್ರೆಸ್ 97 ಸ್ಥಾನಗಳನ್ನಷ್ಟೇ ಗೆಲ್ಲುತ್ತೆ, 100 ತಲುಪೋದಿಲ್ಲ. 100 ತಲುಪಬೇಕು ಅಂದರೆ 26, 27, 28 ಅಷ್ಟು ವೋಟ್ ಶೇರ್ ಜಾಸ್ತಿ ಆಗಬೇಕಾಗತ್ತೆ. ಕಾಂಗ್ರೆಸ್ ಈ ಬಾರಿ 27 ಪಕ್ಷಗಳ ಜೊತೆ ಮೈತ್ರಿಕೂಟವನ್ನು ಮಾಡಿಕೊಂಡಿದೆ. ಮೊದಲಿಗೆ 28 ಇತ್ತು, JDU INDIA NDAಗೆ ಶಿಫ್ಟ್ ಆಗಿದೆ. ಪಶ್ಚಿಮ ಬಂಗಾಳ ನಮ್ಮದು ಮೈತ್ರಿ ಇದೆ ಅಂತಾರೆ, ಆದರೆ ಮೈತ್ರಿ ಸಕ್ಸಸ್ ಆಗಿಲ್ಲ. 42 ಕ್ಷೇತ್ರಗಳಲ್ಲಿ TMC ಸ್ಪರ್ಧೆ ಮಾಡ್ತಾ ಇದೆ, ಕಾಂಗ್ರೆಸ್ ಕೂಡ ಅಷ್ಟೇ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇನ್ನು ಪಂಜಾಬ್ 13 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ, ಅಲ್ಲೂ ಕೂಡ AAP ಮತ್ತು ಕಾಂಗ್ರೆಸ್ ನಡುವೆ ಮೈತ್ರಿಯಾಗಿಲ್ಲ, ಫ್ರೆಂಡ್ಲಿ ಫೈಟ್ ಮಾಡ್ತಾರಂತೆ. ಕೇರಳ 20 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ, BJPಯ ಸಂಘಟನೆ ಇಲ್ಲದಂತಹ ರಾಜ್ಯ, ಅಲ್ಲೂ ಕೂಡ ಮೈತ್ರಿಯಾಗಿಲ್ಲ, ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಅಲ್ಲಿ ತದ್ವಿರುದ್ಧ ರಾಜಕಾರಣ, ಮೈತ್ರಿ ಮಾಡಿಕೊಂಡಿಲ್ಲ, ಅಲ್ಲೂ ಮೈತ್ರಿಯಾಗಿಲ್ಲ. ಇನ್ನು ಉಳಿದಂತೆ ಮೈತ್ರಿ ಆಗಿರೋದು ಎಲ್ಲಿ, ಮಹಾರಾಷ್ಟ್ರ ಇನ್ನೂ ಮಾತುಕತೆಯ ಹಂತದಲ್ಲಿದೆ, ಬಿಹಾರ ಇನ್ನೂ ಮಾತುಕತೆಯ ಹಂತದಲ್ಲಿದೆ. ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಅವರ ಪಕ್ಷಗಳ ಜೊತೆ ಕಾಂಗ್ರೆಸ್ ಮಾತುಕತೆ ಮಾಡಬೇಕು. ಬಿಹಾರದಲ್ಲಿ ಲಾಲೂ ಪ್ರಸಾದ್ ಯಾದವ್ ಅವರ RJDಯ ಜೊತೆ ಮಾತುಕತೆ ಆಗಬೇಕು, ಇನ್ನೂ ಆಗಿಲ್ಲ. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ನ ಜೊತೆಗಿನ ಮೈತ್ರಿ ಸಕ್ಸಸ್ ಆಗಿದೆ. 12 ಕ್ಷೇತ್ರಗಳನ್ನು ಕಾಂಗ್ರೆಸ್ಗೆ ಸಮಾಜವಾದಿ ಪಕ್ಷ ಬಿಟ್ಟುಕೊಟ್ಟಿದೆ. ತಮಿಳುನಾಡಿನಲ್ಲಿ ಮೈತ್ರಿ ಸಕ್ಸಸ್ ಆಗಿದೆ, ಕಳೆದ ಬಾರಿಯೂ ಇತ್ತು. ಈ ರಾಜ್ಯ ಸರ್ಕಾರದಲ್ಲಿ, ರಾಜ್ಯದ ವಿಧಾನಸಭೆಯಲ್ಲೂ ಕೂಡ ಮೈತ್ರಿ ಇದೆ, ಅಲ್ಲೂ ಸಕ್ಸಸ್ ಆಗಿದೆ. ಜಾರ್ಖಂಡ್ನಲ್ಲಿ ಸಕ್ಸಸ್ ಆಗಿದೆ,
ದೆಹಲಿಯಲ್ಲಿ ಎಎಪಿ ಜೊತೆ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡಿದೆ, ಆದರೆ ಪಂಜಾಬ್ನಲ್ಲಿ ಮೈತ್ರಿ ಮಾಡಿಕೊಂಡಿಲ್ಲ. ದೆಹಲಿಯಲ್ಲಿ ಕ್ಷೇತ್ರ ಹಂಚಿಕೆ ಆಗಿದೆ, ಪಂಜಾಬ್ನಲ್ಲಿ ಫ್ರೆಂಡ್ಲಿ ಫೈಟ್ ಮಾಡಲಾಗ್ತಾ ಇದೆ. ಇನ್ನು ಬಿಜೆಪಿ ಎನ್ ಡಿ ಎ ಮೈತ್ರಿಕೂಟ 400ಕ್ಕೂ ಹೆಚ್ಚು ಸ್ಥಾನವನ್ನು ಗೆಲ್ತೀವಿ ಅಂತ ಟಾರ್ಗೆಟ್ ಹಾಕ್ಕೊಂಡಿದೆಯಲ್ಲ, ಅದರ ಮೈತ್ರಿ ಎಷ್ಟಿದೆ? ಉತ್ತರ ಪ್ರದೇಶ 80 ಲೋಕಸಭಾ ಕ್ಷೇತ್ರ, ಅಲ್ಲಿ ಮೈತ್ರಿ ಸಕ್ಸಸ್ ಆಗಿದೆ, ಆದರೆ ಲಾರ್ಜ್ ಶೇರ್ ಸಿಂಹ ಪಾಲು ಬಿಜೆಪಿ 72ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ. ಇನ್ನು ಬಿಹಾರ ಬಿಜೆಪಿ ಮತ್ತು ಜೆ ಡಿ ಯು ಮೈತ್ರಿಕೂಟ, ಅಲ್ಲೂ ಕ್ಷೇತ್ರ ಹಂಚಿಕೆ ಫೈನಲ್ ಆಗಿದೆ. ಆಂಧ್ರ ಈ ಬಾರಿ ಚಂದ್ರಬಾಬು ನಾಯ್ಡು ಮತ್ತು ಜನಸೇನಾ ಜೊತೆ ಬಿಜೆಪಿ ಮೈತ್ರಿಯಾಗಿದೆ, ಅಲ್ಲೂ ಕ್ಷೇತ್ರ ಹಂಚಿಕೆ ಮುಗಿದಿದೆ. ಒಡಿಶಾ ಕರ್ನಾಟಕದಲ್ಲಿ ಮೈತ್ರಿ ಬಹುತೇಕ ಸಕ್ಸಸ್ ಆಗಿದೆ, ಮಂಡ್ಯ ಕ್ಷೇತ್ರದ ಬಗ್ಗೆ ಸ್ವಲ್ಪ ಚರ್ಚೆಗಳು ನಡೀತಾ ಇದ್ದಾವೆ. ಇನ್ನು ಒಡಿಶಾ ಬಿಜು ಜನತಾ ದಳದ ಜೊತೆ 10 ವರ್ಷಗಳ ನಂತರ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಬಿಜೆಪಿ ಮುಂದಾಗಿದೆ, ಮಾತುಕತೆ ನಡೀತಾ ಇದೆ. ಮಹಾರಾಷ್ಟ್ರ 48 ಲೋಕಸಭಾ ಕ್ಷೇತ್ರ, ಶಿಂದೆ ಶಿವಸೇನೆ ಮತ್ತು ಅಜಿತ್ ಪವಾರ್ ಅವರ ಎನ್ ಸಿ ಪಿ ಜೊತೆ ಮೈತ್ರಿ ಸರ್ಕಾರ ಇದೆ, ಅಲ್ಲೂ ಮೈತ್ರಿ ಮಾತುಕತೆ ಹಂತದಲ್ಲಿದೆ. ಪಂಜಾಬ್ ಶಿರೋಮಣಿ ಅಕಾಲಿ ದಳದ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಮಾತುಕತೆ ನಡೀತಾ ಇದೆ, ಅದು ಫೈನಲ್ ಆಗಿಲ್ಲ. ತಮಿಳುನಾಡು AIADMK ಜೊತೆ ಮೈತ್ರಿಯನ್ನು ಬಿಜೆಪಿ ಕಡಿದುಕೊಂಡಿದೆ, ಆದರೆ ಈ ಬಾರಿ PMK ಜೊತೆ ಮೈತ್ರಿ ಮಾಡಿಕೊಳ್ಳುವಂತಹ ಮಾತುಕತೆ ಆಗ್ತಾ ಇದೆ. ತಮಿಳುನಾಡಿನಲ್ಲಿ ಅಚ್ಚರಿಯ ಫಲಿತಾಂಶವನ್ನು ಬಿಜೆಪಿ ನಿರೀಕ್ಷೆ ಮಾಡ್ತಾ ಇದೆ. ಕಾಂಗ್ರೆಸ್ ಬಿಜೆಪಿಯನ್ನು ಸೋಲಿಸಬೇಕು ಅಂದರೆ 120 ಕ್ಷೇತ್ರಗಳಲ್ಲೂ 120ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲಬೇಕು. ವೋಟ್ ಶೇರನ್ನು 27, 28, 29 ಅಷ್ಟರ ಮಟ್ಟಿಗೆ ಪಡೆದುಕೊಳ್ಬೇಕು, ಆಗ ಬಿಜೆಪಿಯನ್ನು ಸೋಲಿಸುವಂತಹ ಅವಕಾಶ ಬರಬಹುದು. ಬಿಜೆಪಿ ಅಭ್ಯರ್ಥಿಗಳ 3ನೇ ಪಟ್ಟಿ ಪ್ರಕಟ ಆಗಿದೆ. ತಮಿಳುನಾಡಿನ 9 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ ಬಿಜೆಪಿ. ಬಿಜೆಪಿಯ 3ನೇ ಅಭ್ಯರ್ಥಿಗಳ ಪಟ್ಟಿ ಇದು. ಈ ಬಾರಿ ಕೊಯಮತ್ತೂರಿನಿಂದ ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಸ್ಪರ್ಧೆ ಮಾಡ್ತಾ ಇದ್ದಾರೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಈ ಬಾರಿ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಣ್ಣಾಮಲೈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ DMK ವಿರುದ್ಧ ಸ್ಪರ್ಧೆ ಮಾಡಿದ್ರು. ಅರವಕುರಿಚ್ಚಿ ಅನ್ನುವ ವಿಧಾನಸಭಾ ಕ್ಷೇತ್ರದಲ್ಲಿ 39% ವೋಟ್ ಶೇರ್ ತೆಗೆದುಕೊಂಡಿದ್ರು. 24,000 ಮತಗಳ ಅಂತರದಿಂದ ಅಣ್ಣಾಮಲೈ ಸೋಲು ಕಂಡಿದ್ರು. ಈ ಬಾರಿ ಕೊಯಮತ್ತೂರಿನಿಂದ ಅಣ್ಣಾಮಲೈ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕೊಯಮತ್ತೂರಿನಲ್ಲಿ ಬಿಜೆಪಿಯ ಸಂಘಟನೆ ಪ್ರಬಲವಾಗಿದೆ, ಆ ಕಾರಣದಿಂದಾಗಿ ಅಣ್ಣಾಮಲೈ ತಮಿಳುನಾಡಿನ ಕೊಯಮತ್ತೂರಿನಿಂದ ಈ ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈಗ ಬರ್ತಿರುವಂತಹ ಸುದ್ದಿ ಇದು, ಬಿಜೆಪಿಯ 3ನೇ ಪಟ್ಟಿಯಲ್ಲಿ 9 ಲೋಕಸಭಾ ಕ್ಷೇತ್ರಗಳು, ತಮಿಳುನಾಡಿನ 9 ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗಿದೆ. ಈವರೆಗೆ ಬಿಜೆಪಿ ಮೊದಲ ಪಟ್ಟಿಯಲ್ಲಿ 195 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿತ್ತು, ಎರಡನೇ ಪಟ್ಟಿಯಲ್ಲಿ 72 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿತ್ತು, ಈಗ 9 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಈವರೆಗೆ 276 ಲೋಕಸಭಾ ಕ್ಷೇತ್ರಗಳಿಗೆ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಕಾಂಗ್ರೆಸ್ 39 ಕ್ಷೇತ್ರಗಳಿಗೆ ಈವರೆಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಅಣ್ಣಾಮಲೈ ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.